in my bag vlog maadi anta thumba jana kelta idru. It was pretty costly andre 7000 kut tagonde. So na mummy daddy avaglu idde irthare nanna wallet alli. Dubak steps na nanu follow maadkonde I'm doing my makeup. Airports plug-in maadkonde irthini idu mummy complaint number 1 complaint idu yavaglu kivi gaakonde irthala kelskolalla anta. Hi, ellarigu namaskara. Welcome back to my YouTube channel. Prati sati yavade vlog maadidaglanu what's in my bag vlog maadi anta tumba jana kelta idru. So ivattu nanu what's in my bag vlog maadana anta decide maadidini. Ivattu naan tagon bandirodu it's a very simple backpack. Actually idrudu speciality enandre I picked it up in Srinagar trip alli nan idana tagonde ond handicraft shop alli. It was pretty costly andre 7000 kut tagonde mate illa. And I'm a backpack fan. Nange chikko slings ginta shoulder bags ginta jaasti backpacks ishta agutte. So yenen irutte nan bag alli nodana. Come on, let's start. First zip inda shuru martine. Mask. Mask corona bandh mele mask hakak shuru maadidvi. But corona goskara naan mask hakala. Usually aache hogbekare janad attention avoid maadakke naan mask haaktini. So mask irutte. Compulsory one mask irutte. So wet wipes. Yella hudigir bagalu wet wipes irlebeku. Naavu yenantare frequent aagi makeup haakodrinda matte travel maadodrinda namge wet wipes ontara best friend idhage. So wet wipes. Oh, I have mints. Mints irutte. One bag alirala, one bag alirutte. Oh, Fevistick. I don't know why I have Fevistick. Actually, travel maadbekare on arrival visa irbekadre Fevistick was very important. Airports alla akasmat nimge glue siglilla andre nim photos stick maadakke Fevistick is very important. So, yavaglu Fevistick carry maadi. Hair ties. Ella bagalu hair ties and clips frequent agirutte nange ond abhyasa ide clips na yavaglu bag ge hig sigsoke. So clips hair ties idde irutte. Main zip hogana. Sunglasses nanagantu sunglasses irlebeku ond enantare ond 20 rinda 30 sunglasses antu irutte nanna outfit ik tak hage nan mood ik tak hage I keep changing sunglasses. Aache hogbekare nanage adu day time alli sunglasses beke beku. And then so nanna prati bag allunu eradu pouch idde irutte compulsory ondu makeup pouch with all the makeup and brushes innondu lipstick pouch. I am a huge fan of lipsticks. Nanna mood takka hage nan outfits takka hage lipsticks change maartane irthini. So adukoskara ond pouch idde irutte. Nan ee video muguskondu ond event ku hogtiradrinda I just want to quickly finish my makeup. Nanu nimge aa process na kuda torustini ee video dalli. Yaarigu tane flawless spotless skin ishta agala ellarigu ishta agutte but every day naavu adana attain madakke swalpa kashta agutte. Face cakey aagi kaanisde hege makeup maadkolodu anta nanu ivattu nimge torustini. So ivattu nanu use maartta idini mama earth avara glow serum foundation. Nanu use maartiro shade bandu almond glow. Idu nanna tone ginta swalpa ಏನಂತಾರೆ ಅಂಡರ್ಟೋನ್ ನಾನು ಯೂಸ್ ಮಾಡ್ತೀನಿ ಯಾಕಂದ್ರೆ ನನಗೆ ತುಂಬಾ ಬ್ರೈಟ್ ಮೇಕಪ್ ಇಷ್ಟ ಆಗಲ್ಲ ಸ್ವಲ್ಪ ಸಟಲ್ ಎವ್ರಿ ಡೇ ಲುಕ್ ಕೊಡೋಣ ಅಂತ ಇದರ ಜೊತೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಮಾಮಾರ್ಥ್ ಅವರ ಗ್ಲೋ ಹೈಡ್ರೇಟಿಂಗ್ ಕನ್ಸೀಲರ್ ಇದಿದೆ ಶೇಡ್ ನ್ಯೂಡ್ ಗ್ಲೋ ಸೊ ಒನ್ ಶೇಡ್ ಬ್ರೈಟರ್ ತಗೋತೀನಿ ಬಿಕಾಸ್ ಇಟ್ಸ್ ಕನ್ಸೀಲರ್ ಸೊ ನನ್ನ ಬ್ಯಾಗ್ ಅಲ್ಲಿ ಕಂಪಲ್ಸರಿ ಒಂದು ಮಿನಿ ಪಾಕೆಟ್ ಮಿರರ್ ಇದ್ದೇ ಇರುತ್ತೆ ಬಿಕಾಸ್ ಯು ನೋ ಯು ನೆವರ್ ನೋ ಏನು ಬರುತ್ತೆ ಅಂತ ಸೊ ರೆಡಿ ಆಗೋಕ್ಕೆ ಯಾವಾಗಲೂ ಒಂದು ಪಾಕೆಟ್ ಮಿರರ್ ಇದ್ದೇ ಇರುತ್ತೆ. Let's start the makeup. So nan first to foundation inda shuru martine. So ee products ella hydrating irutte hage 100% spot coverage irutte hage 12 hours long stay agutte and the best part yenandre ee products tumbha hydrating agirutte nimge nimma face mele tumbha dry anusala. Idralli vitamin C hagu turmeric goodness ide ಹಾಗೆ ಆಂಟಿ ಆಕ್ಸಿಡೆಂಟ್ಸ್ ಇದೆ ಹೈಲುರಾನಿಕ್ ಆಸಿಡ್ ಇದೆ ಮತ್ತೆ ಸ್ಕಿನ್ ಬ್ರೈಟ್ನಿಂಗ್ ಪ್ರಾಪರ್ಟೀಸ್ ಕೂಡ ಇದೆ. ಸೊ ಈಗ ನಾನು ಕನ್ಸೀಲರ್ ಅಪ್ಲೈ ಮಾಡ್ತಾ ಇದ್ದೀನಿ.
ಈ ಕನ್ಸೀಲರ್ ಕೂಡ ಹೈಡ್ರೇಟಿಂಗ್ ಹಾಗೆ ಲಾಂಗ್ ಲಾಸ್ಟಿಂಗ್ ಆಗಿದೆ. ಮತ್ತೆ ಈ ಕನ್ಸೀಲರ್ನ ನೀವು ದಿನ ಯೂಸ್ ಮಾಡಿದ್ರು ಯಾವುದೇ ಪ್ರಾಬ್ಲಮ್ ಆಗಲ್ಲ, ಚಿಂತೆ ಇಲ್ಲದೆ ಯೂಸ್ ಮಾಡ್ಬೋದು. ಬಿಕಾಸ್ ದಿಸ್ ಇಸ್ ಇಂಡಿಯಾಸ್ ವೆರಿ ಫಸ್ಟ್ ಮೇಡ್ ಸೇಫ್ ಸರ್ಟಿಫೈಡ್ ಕನ್ಸೀಲರ್, ಯಾಕಂದ್ರೆ ಇದರಲ್ಲಿ ಯಾವುದೇ ರೀತಿ ಟಾಕ್ಸಿನ್ಸ್ ಹಾಗೆ ಕೆಮಿಕಲ್ಸ್ ಇಲ್ಲ. ಈ ಕನ್ಸೀಲರ್ ಅಲ್ಲಿ 3 ಡಿಫ್ರೆಂಟ್ ಟೋನ್ಸ್ ಇದೆ. ಈ ಕನ್ಸೀಲರ್ನ ಯೂಸ್ ಮಾಡೋದ್ರಿಂದ ನೀವು ಗ್ಲೋಯಿಂಗ್ ಫ್ಲಾಲೆಸ್ ಈವನ್ ಟೋನ್ ಸ್ಕಿನ್ನ ಅಚೀವ್ ಮಾಡ್ಬೋದು. ಇದರಲ್ಲಿ 3 ಡಿಫ್ರೆಂಟ್ ಶೇಡ್ಸ್ ಇರೋದ್ರಿಂದ ನಿಮ್ಮ ಸ್ಕಿನ್ ಟೋನ್ಗೆ ತಕ್ಕನಾಗೆ ಇರೋ ಟೋನ್ನ ನೀವು ಯೂಸ್ ಮಾಡ್ಬೋದು. ಸೊ ಈಗ ನಾನು ಕಾಂಟೂರಿಂಗ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಪ್ರಾಡಕ್ಟ್ಸ್ ಕ್ಲಿನಿಕಲಿ ಆ್ಯಂಡ್ ಡರ್ಮಟಾಲಜಿಕಲಿ ಟೆಸ್ಟೆಡ್. ನೀವು ಇದನ್ನು ಯೂಸ್ ಮಾಡೋದ್ರಿಂದ ಯು ಕ್ಯಾನ್ ಅಚೀವ್ ನ್ಯಾಚುರಲಿ ಲುಮಿನಸ್ ಫಿನಿಶ್, ಟು ಈವನ್ ಆಗಿ ಈಸಿಯಾಗಿ ಬ್ಲೆಂಡ್ ಆಗಿದೆ ಸ್ಕಿನ್ ಮೇಲೆ ಅಂತ. ಹಾಗೆ ಇವರ ಪ್ರಾಡಕ್ಟ್ಸ್ ಎಲ್ಲ ಇಂಡಿಯನ್ ಸ್ಕಿನ್ ಟೋನ್ಸ್ಗೂ ಸೂಟ್ ಆಗುತ್ತೆ. ಇವರ ಫೌಂಡೇಶನ್ನಲ್ಲಿ ಯುನಿಕ್ ಸೆರಮ್ ಫಾರ್ಮುಲಾ ಇದೆ, ಅದು ಇನ್ಸ್ಟೆಂಟ್ ಆಗಿ 2 times ಮೋರ್ ಗ್ಲೋ ಕೊಡುತ್ತೆ, ಹಾಗೆ ಪರ್ಫೆಕ್ಟ್ ಬ್ಲೆಂಡೆಬಲ್ ಕವರೇಜ್ ಕೂಡ ಕೊಡುತ್ತೆ. ಸೊ ಐ ಆಮ್ ಕೈಂಡ್ ಆಫ್ ಡನ್. ಸೊ ಇದೊಂಥರ ಎವ್ರಿ ಡೇ ಮೇಕಪ್ ಲುಕ್ ಅಷ್ಟೇ, ಅಂದರೆ ಆಚೆ ಹೋಗ್ಬೇಕಾದ್ರೆ. ಮಾಮಾ ಅರ್ತ್ ಅವರ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ನೀವು ಇವರ ಪ್ರಾಡಕ್ಟ್ಸ್ ಬೈ ಮಾಡಿದಾಗ ನಿಮ್ಮ ಆರ್ಡರ್ನ ಅವರು ಒಂದು ಪ್ಲಾಂಟ್ ಜೊತೆ ಲಿಂಕ್ ಮಾಡ್ತಾರೆ. ನೀವು ಆ ಪ್ಲಾಂಟ್ ಅಪ್ಡೇಟ್ಸ್ನೆಲ್ಲ ಟ್ರ್ಯಾಕ್ ಕೂಡ ಮಾಡ್ಬೋದು. ಹಾಗೆ ನೀವು ಅವರ ಅಫಿಷಿಯಲ್ ವೆಬ್ಸೈಟ್ ಹಾಗೆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ಅವರ ಸೇಲ್ ಹಾಗೆ ಡಿಸ್ಕೌಂಟ್ಸ್ಗೆ ನಿಮಗೆ ಅರ್ಲಿ ಆ್ಯಕ್ಸೆಸ್ ಕೂಡ ಸಿಗುತ್ತೆ. ಬೈ 2025 ಇವರ ಇನಿಷಿಯೇಟಿವ್ ಏನಂದರೆ 1 million ಟ್ರೀಸ್ನ ನೆಡಬೇಕು ಅನ್ನೋದು, ವಿಚ್ ಇಸ್ ಅ ವೆರಿ ಗುಡ್ ಥಿಂಗ್. ನೀವು ಇವರ ಪ್ರಾಡಕ್ಟ್ಸ್ನ ಬೈ ಮಾಡಬೇಕು ಅಂದರೆ ಈ ಪ್ರಾಡಕ್ಟ್ಸ್ ಲಿಂಕ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಪ್ಲೀಸ್ ಡು ಚೆಕ್ ಔಟ್. ಹಾಗೆ ನನ್ನ ಕೂಪನ್ ಕೋಡ್ ನಮ್ರತಾ 2022 ಯೂಸ್ ಮಾಡಿದ್ರೆ ನಿಮಗೆ ಇವರ ಪ್ರಾಡಕ್ಟ್ಸ್ ಮೇಲೆ 20% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಇವರ ಪ್ರಾಡಕ್ಟ್ಸ್ ಅಮೆಝಾನ್, ನೈಕಾ ಹಾಗೂ ಫ್ಲಿಪ್ಕಾರ್ಟಲ್ಲಿ ಕೂಡ ಅವೈಲಬಲ್ ಇದೆ. ನೆಕ್ಸ್ಟ್ ಏನಿದೆ ನನ್ನ ಬ್ಯಾಗಲ್ಲಿ ಅಂತ, ನೆಕ್ಸ್ಟ್ ಐ ಹ್ಯಾವ್ ದಿಸ್ ಬಾಡಿ ಮಿಸ್ಟ್ ಪಿಸ್ತಾ ಹಾಗೆ ಸಾಲ್ಟೆಡ್ ಕ್ಯಾರಮೆಲ್ ಅಂತ. ದಿಸ್ ಇಸ್ ಮೈ ಫೇವ್ರೆಟ್ ಬಾಡಿ ಮಿಸ್ಟ್. ಇದು ಏನು ಸ್ಪೆಷಾಲಿಟಿ ಅಂದರೆ ಇದು ಬಾಡಿ ಆ್ಯಂಡ್ ಹೇರ್ ಮಿಸ್ಟ್ ಕೂಡ. ಅಂದರೆ ನೀವು ಈ ಪರ್ಫ್ಯೂಮ್ನ ಬಾಡಿಗೂ ಯೂಸ್ ಮಾಡ್ಬೋದು, ಹೇರ್ಗೂ ಯೂಸ್ ಮಾಡ್ಬೋದು. ಯೂಶ್ವಲಿ ನಾವು ಡ್ಯಾನ್ಸ್ ರಿಹರ್ಸಲ್ಸ್ಗೆ ಹೋದಾಗ ಅಥವಾ ವರ್ಕೌಟ್ಗೆ ಹೋದಾಗ ನನಗೆ ಆ್ಯಕ್ಚುಲಿ ಸ್ಕ್ಯಾಲ್ಪ್ ತುಂಬ ಸ್ವೆಟ್ ಆಗುತ್ತೆ. ಸೊ ಹೇರ್ ಏನೋ ಸ್ವಲ್ಪ ಸ್ವೆಟಿ ಆಗಿ ಬೇರೆ ಥರ ಸ್ಮೆಲ್ ಬರಬಾರ್ದು ಅಂತ ಐ ಕ್ವಿಕ್ಲಿ ಯೂಸ್ ದಿಸ್. ಸೊ ಐ ಆಮ್ ರೆಡಿ ಟು ಗೋ ಆ ಥರ. ಸೊ ಎಲ್ಲ ಬ್ಯಾಗಲ್ಲೂ ಒಂದು ಶಾಲ್ ಅಥವಾ ಸ್ಟೋಲ್, ವಾಟ್ ಎವರ್ ಯು ಗೈಸ್ ಕಾಲ್ ಇಟ್, ಅದು ಇದ್ದೇ ಇರುತ್ತೆ. ಯಾಕಂದರೆ ಯು ನೆವರ್ ನೋ ಎಲ್ಲಿಗೆ ಹೋಗ್ತೀರಾ ಅಂತ. ಯು ಮೇ ಸಡನ್ ಆಗಿ ಮೂವಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡ್ತೀವಿ. ಸೊ ಆಗ AC ಮೊದಲೇ ಚಳಿ ಇರುತ್ತೆ, ಅಥವಾ ಆಚೆ ಡಿನ್ನರ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡ್ತೀವಿ, ಚಳಿ ಇರುತ್ತಲ್ಲ. ಸೊ ಯಾವುದಕ್ಕೂ ನಾನು ಇರಲಿ ಅಂತ ಶೂಟಿಂಗಿಗೂ ಕ್ಯಾರಿ ಮಾಡ್ತೀನಿ, ಆಚೆ ಹೋಗಬೇಕಾದ್ರೂ ಐ ಕ್ಯಾರಿ ಒನ್ ಶಾಲ್. ನೆಕ್ಸ್ಟ್ ಏನಿದೆ, ಸೊ ಎಲ್ಲ ಹುಡುಗಿರ ಬ್ಯಾಗಲ್ಲೂ ಯು ಕ್ಯಾನ್ ಫೈಂಡ್ ಟ್ಯಾಂಪಾನ್ಸ್ ಆರ್ ಸ್ಯಾನಿಟರಿ ಪ್ಯಾಡ್ಸ್, ಇದಂತೂ ಇದ್ದೇ ಇರುತ್ತೆ ನನ್ನ ಬ್ಯಾಗಲ್ಲಿ. ಅದಾದಮೇಲೆ ವಾಲೆಟ್, ದುಡ್ಡಿರುತ್ತೆ, ಕ್ಯಾಶ್. ಯೂಶ್ವಲಿ ನನ್ನ ಫ್ರೆಂಡ್ಸ್ ಜೊತೆ ಆಚೆ ಹೋದಾಗ ಅವ್ರು ಯಾರೂ ಕ್ಯಾಶ್ ಕ್ಯಾರಿ ಮಾಡಲ್ಲ, ಎಲ್ಲರೂ ಕಾರ್ಡ್ಸು ಅಥವಾ ಏನಂತಾರೆ ಫೋನ್ಪೇ ಅದು ಇದು ಮಾಡ್ತಾರೆ. ಬಟ್ ನನ್ನ ಹತ್ರ ಯಾವಾಗಲೂ ಕ್ಯಾಶ್ ಇದ್ದೇ ಇರುತ್ತೆ, ಸ್ವಲ್ಪ ಕ್ಯಾಶ್ ಇಟ್ಕೊಂಡಿರ್ತೀನಿ, ಹಾಗೆ ಕಾರ್ಡ್ಸ್ ಇರುತ್ತೆ. ಆ್ಯಂಡ್ ದಿಸ್ ಇಸ್ ವೆರಿ ಸ್ಪೆಷಲ್. ಸೊ ನಮ್ಮ ಮಮ್ಮಿ ಡ್ಯಾಡಿ ಯಾವಾಗಲೂ ಇದ್ದೇ ಇರ್ತಾರೆ ನನ್ನ ವಾಲೆಟಲ್ಲಿ. ಫೇಸ್ ಬ್ಲೇಡ್ ಆರ್ ಫೇಸ್ ರೇಸರ್ ಏನು ಕರಿತಿರೋ ಅದು, ಆಚೆ ಈವೆಂಟ್ಗೆ ಹೋಗಬೇಕು ಅಂದಾಗ ಅಥವಾ ನಮ್ಮ ಕಂಟಿನ್ಯೂಸ್ ಆಗಿ ಶೂಟ್ ಇರುತ್ತೆ, ಸೊ ನಮಗೆ ಥ್ರೆಡ್ಡಿಂಗ್ ಮಾಡಿಸ್ಕೊಳಕ್ಕಾಗಲ್ಲ, ಐಬ್ರೋಸ್ ಮಾಡಿಸ್ಕೊಳಕ್ಕಾಗಲ್ಲ ಫ್ರೀಕ್ವೆಂಟ್ ಆಗಿ. ಸೊ ಯಾವಾಗಲೂ ಒಂದು ಫೇಸ್ ರೇಸರ್ ಇದ್ದೇ ಇರುತ್ತೆ. ಸೊ ಮೇಕಪ್ ಮುಂಚೆ ಫೇಸ್ನ ಫುಲ್ ರೇಸ್ ಮಾಡಿಕೊಂಡು ಐ ಆಮ್ ರೆಡಿ ಫಾರ್ ದ ಈವೆಂಟ್ ಥರ. ಸೊ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಆ್ಯಕ್ಚುಲಿ, ಎಲ್ಲ ಹುಡುಗಿರು ಯೂಸ್ ಮಾಡ್ಬೋದು. ಪ್ಲೀಸ್ ಡೋಂಟ್ ಗೋ ಫಾರ್ ಥ್ರೆಡ್ಡಿಂಗ್ ಆರ್ ವ್ಯಾಕ್ಸಿಂಗ್ ಆನ್ ಯುವರ್ ಫೇಸ್. ಅರ್ಧ ನನ್ನ ಮುಖ ನನ್ನ ಸ್ಕಿನ್ ಹಾಳಾಗಿದೆ ಥ್ರೆಡ್ಡಿಂಗ್ ಮಾಡಿಸ್ಕೊಂಡು ಮತ್ತು ವ್ಯಾಕ್ಸಿಂಗ್ ಮಾಡಿಸ್ಕೊಂಡು. ದಟ್ ಇಸ್ ವೆರಿ ಹಾರ್ಮ್ಫುಲ್, ಯೂಸ್ ಅ ಫೇಸ್ ಬ್ಲೇಡ್. ದೇರ್ ಇಸ್ ಅ ಸ್ಮಾಲ್ ಬುಕ್, ಅಂದರೆ ನಾನು ಆ್ಯಕ್ಚುಲಿ ಐ ಆಮ್ ನಾಟ್ ನಾನು ತುಂಬ ನೋಟ್ಸ್ ಬರೆಯಲ್ಲ ಅಥವಾ ಐ ರಿಮೆಂಬರ್, ನನಗೆ ಮೆಮೊರಿ ಚೆನ್ನಾಗಿದೆ. ಸೊ ನಾನು ಯಾವುದು ಬರೆದುಬಿಟ್ಟು ನೆನ್ಪಿಟ್ಕೊಳ್ಳೋ ಅಂತ ಪರ್ಸನ್ ಅಲ್ಲ. ಬಟ್ ಇತ್ತೀಚೆಗೆ ನನ್ನ ಫ್ರೆಂಡ್ ನನಗೆ ಅಭ್ಯಾಸ ಮಾಡಿಸಿರೋದು, ನನ್ನ ಬೆಸ್ಟ್ ಫ್ರೆಂಡ್ ಪ್ರಿಯಾಂಕಾ. ಬರೆದಿಟ್ಟಾಗ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಎನರ್ಜಿ ಬರ್ತಾ ಇದೆ ನನಗೆ. ಸೊ ಈಗ ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ನನಗೆ ಏನು ಅನಿಸುತ್ತೋ ಅಥವಾ ನಾನು ಏನೇನು ಮಾಡಬೇಕು ಅಂದ್ಕೊಂಡಿದ್ದೀನೋ, ನನ್ನ ಪ್ಲ್ಯಾನ್ಸ್ ಏನು ಎಲ್ಲನೂ ಜಾಟ್ ಡೌನ್ ಮಾಡ್ಕೋತಾ ಇದ್ದೀನಿ. ಸೊ ದಿಸ್ ಇಸ್ ಅ ನ್ಯೂ ಅಡಿಷನ್, ದಿಸ್ ಇಸ್ ಮೈ ಬೆಸ್ಟ್ ಫ್ರೆಂಡ್. ಏರ್ಪಾಡ್ಸ್ ಅಂತೂ ಇರಲೇಬೇಕು ನಾನು ಟ್ರಾವೆಲ್ ಮಾಡಬೇಕಾದ್ರೆ, ನಾನು ಶೂಟ್ಗೆ ಹೋಗಬೇಕಾದ್ರೆ ಅಥವಾ ನನ್ನ ಮನೇಲಿ ಇರಬೇಕಾದ್ರೆ. ಯಾವಾಗಲೂ ನಾನು
ಏರ್ಪೋರ್ಟ್ಸ್ ಪ್ಲಗ್ ಇನ್ ಮಾಡ್ಕೊಂಡೇ ಇರ್ತೀನಿ. ಇದು ನಮ್ಮ ಅಮ್ಮನ ಕಂಪ್ಲೇಂಟ್, ನಂಬರ್ ಒನ್ ಕಂಪ್ಲೇಂಟ್ ಇದು. ಯಾವಾಗಲೂ ಕಿವಿಗೆ ಹಾಕೊಂಡಿರ್ತಾಳೆ, ಕೇಳಿಸ್ಕೊಳಲ್ಲ ಅಂತ. ದಿಸ್ ಇಸ್ ಮೈ ಎಸ್ಕೇಪ್ ಫ್ರಮ್ ದ ರಿಯಾಲಿಟಿ ಅಂತ ಹೇಳ್ಬೋದು. ಸೊ ಏರ್ಪೋರ್ಟ್ಸ್ ಇದ್ದೇ ಇರುತ್ತೆ. ಸೇಫ್ಟಿ ಪಿನ್. ಸೊ ಔಟ್ಫಿಟ್ ಮ್ಯಾಲ್ ಫಂಕ್ಷನ್ ಯಾವುದೇ ಟೈಮಲ್ಲಿ ಬೇಕಾದ್ರೂ ಆಗ್ಬೋದು. ನಾವು ಹುಡುಗಿರು ನಮ್ಮ ಔಟ್ಫಿಟ್ನ ನಂಬ್ಕೊಂಡಿರೋಕ್ಕಾಗಲ್ಲ. ಸೊ ಯಾವಾಗಲೂ ಸೇಫ್ಟಿ ಪಿನ್ಸ್ ಇದ್ದೇ ಇರುತ್ತೆ. ಐ ಸಜೆಸ್ಟ್ ಯು ಗರ್ಲ್ಸ್ ಆಲ್ಸೋ ಕ್ಯಾರಿ ಸೇಫ್ಟಿ ಪಿನ್ಸ್ ಇನ್ ಯುವರ್ ಬ್ಯಾಗ್ಸ್ ಅಂತ. ಸೊ ಅದು ಬಿಟ್ಟರೆ ಚಾರ್ಜರ್ ಇಟ್ಕೊಂಡಿರ್ತೀನಿ ಅಥವಾ ಪವರ್ ಬ್ಯಾಂಕ್ ಇಟ್ಕೊಂಡಿರ್ತೀನಿ. ಈ ಬ್ಯಾಗಲ್ಲಿ ಇಟ್ಕೊಂಡಿಲ್ಲ. ಸೊ ಇದು ವಾಟ್ಸ್ ಇನ್ ಮೈ ಬ್ಯಾಗ್ ವಿಡಿಯೋ ಫಾರ್ ಯು ಗೈಸ್. ನೀವು ತುಂಬ ಕೇಳ್ಕೊಂಡ್ರಿ, ಸೊ ಮಾಡಿದ್ದೀನಿ. ನೀವೇನಾದರೂ ಬ್ಯಾಗ್ ಫ್ರೀಕ್ ಆಗಿದ್ರೆ ಅಥವಾ ನಿಮ್ಮ ಬ್ಯಾಗಲ್ಲಿ ಈ ಒಂದು ಕಂಪಲ್ಸರಿ ಐಟಮ್ ಒಂದು ಮಿಸ್ ಆಗಿದೆ ಅಂತ ನಿಮ್ಗೆ ಅನಿಸಿದ್ರೆ, ಪ್ಲೀಸ್ ಡೂ ಕಮೆಂಟ್. ಇಂಟ್ರೊಡ್ಯೂಸ್ ಮೀ ಟು ಯೋರ್ ವರ್ಲ್ಡ್, ಯೋರ್ ಬ್ಯಾಗ್ ವರ್ಲ್ಡ್. ನನಗಂತೂ ತುಂಬಾ ಖುಷಿ ಕೊಡುತ್ತೆ ನಿಮ್ಮ ಕಮೆಂಟ್ಸ್ ಓದ್ತಾ. ಸೊ ಪ್ಲೀಸ್ ಡೂ ಕಮೆಂಟ್, ಕೀಪ್ ಕಮೆಂಟಿಂಗ್, ಕೀಪ್ ಸಪೋರ್ಟಿಂಗ್, ಕೀಪ್ ಲೈಕಿಂಗ್ ಆ್ಯಂಡ್ ಸಬ್ಸ್ಕ್ರೈಬಿಂಗ್. ಥ್ಯಾಂಕ್ ಯು ಸೋ ಮಚ್ ಗೈಸ್. ಮುಂದಿನ ವೀಡಿಯೋದಲ್ಲಿ ನಿಮ್ಮೆಲ್ಲರೂ ಮೀಟ್ ಮಾಡ್ತೀನಿ. ಟೇಕ್ ಕೇರ್, ಬಾಯ್. ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವಾಮಾಯ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸರಸ ಛಾಯೆ ಮಂದಾರ.